ಇದೆ ಈ ಹೋರಾಟಕ್ಕೆ ಬೆಂಬಲ ನೀಡಿರ್ತಕ್ಕಂಥ ಅನೇಕ ಸಂಘಟನೆಗಳು, ಉದಾಹರಣೆಗೆ ನಮ್ಮ ಟೀಚರ್ಸ್ ಅಸೋಸಿಯೇಷನ್ ಇರ್ಬೋದು, ಈ ಉಪನ್ಯಾಸಕರ ಸಂಘ ಇರ್ಬೋದು, ಅನೇಕ ಸಂಘಟನೆಗಳು, ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಇರ್ಬೋದು, ಮತ್ತೆ ಪಿ ಡಬ್ಲ್ಯೂ ಎಸ್ ಎಸ್ ಬಿ ಇರ್ಬೋದು, ಸಚಿವಾಲಯ ನೌಕರ ಸಂಘ ಇರ್ಬೋದು, ಕೆ ಬಿ ಇಂಜಿನಿಯರ್ಸ್ ಅಸೋಸಿಯೇಷನ್, ಕೆ ಪಿ ಟಿ ಸಿ ಎಲ್ ಎಂಪ್ಲಾಯೀಸ್ ಯೂನಿಯನ್, ಈ ಎಲ್ಲ ನೌಕರರು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ಮತ್ತೊಮ್ಮೆ ನಾನು ಅವರನ್ನ ಮನವಿ ಮಾಡ್ಕೊಂತ ಇದ್ದೀನಿ. ನೂರಕ್ಕೆ ನೂರು ಇದಕ್ಕಿಂತ ಜಾಸ್ತಿ ಆಗ್ತಾರೆ ನೌಕರರು. ಈಗ ಏನೆಲ್ಲ ಊರಿಗೆ ಹೋಗಿರೋಂಥವ್ರು ಇದಾರೋ ಅವ್ರು ಇವತ್ತು ಮತ್ತೆ ಒಂದು ದಿವಸ ಕೆಲಸ ಮಾಡಿದ್ದಾರೆ. ನಾವು ಏನಕ್ಕೆ ಕೆಲವರನ್ನ ಫ್ರೀಯಾಗಿ ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದೇವೆ ಅಂದರೆ, ನಮಗೆ ಸಾರ್ವಜನಿಕ ಕಳಕಳಿ ಇದೆ. ಸಾರ್ವಜನಿಕ ಕಳಕಳಿ ಇರೋದ್ರಿಂದ ನಾವು ಒಂದಿಷ್ಟು ಜನರಿಗೆ ಕಳಿಸಿದ್ದೇವೆ. ಸಾರ್ವಜನಿಕ ತುರ್ತು ವ್ಯವಸ್ಥೆಗಳು ಹಾಳಾಗಬಾರ್ದು, ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ನಾವು ಕಳಿಸಿದ್ದೇವೆ, ಹೋಗಿ ಮತ್ತೆ ನೀವು ಬರಬೇಕು ಅಂತೇಳಿ ನಾವು ನಿರ್ದೇಶನ ಕೊಟ್ಟಿದ್ದೇವೆ. ಆದ್ದರಿಂದ ಮತ್ತೆ ನೌಕರರು ನಾಳೆ ಸೇರೋರಿದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಸೇರೋರಿದ್ದಾರೆ. ಸರ್, ಈಗ ಹಲವಾರು ಶಾಸಕರು ನಿಮಗೆ ಹಿಂದಿಂದ ಕರೆಗಳು ಬರ್ತಾ ಇದೆ, ಇದು ವೋಟ್ ಫಾರ್ ಓಪಿಎಸ್ ಅನ್ನೋದು ಒಂದು ಪರಿಣಾಮ ಅನ್ಕೊಳ್ತೀರಾ ಇದು? ಅಲ್ಲ, ನಿಜವಾಗ್ಲೂ ಯಾಕಂದ್ರೆ 8 ವರ್ಷದ ಹೋರಾಟ, ಕ್ಲೈಮ್ಯಾಕ್ಸ್ ಹೋರಾಟ. ಇವತ್ತು ನಾವು ವೋಟ್ ಬಾರ್ ಓಪಿಎಸ್ ಅಭಿಯಾನದ ಮೂಲಕ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡಿಲ್ಲ, ಮಡಿ ಹೋರಾಟವನ್ನು ನಾವು ಮಾಡಿದ್ದೇವೆ. ಇದರ ಮೂಲಕ ಇದಕ್ಕೂ ಮುಂಚೆ 1 ತಿಂಗಳ ಹಿಂದೆನೆ ನಾವು ಪ್ರತಿ ಎಂ ಎಲ್ ಎ ಮನೆಗೆ ಹೋಗಿ ನಮ್ಮ ವಿಚಾರಗಳನ್ನು ಮಂಡಿಸಿದ್ದೇವೆ. ಅವರು ಸದನದಲ್ಲಿ ಅದನ್ನು ಚರ್ಚೆ ಮಾಡ್ತಾ ಇರೋದ್ರಿಂದ ನಮ್ಮ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ, ಇಲ್ಲ ನಾನು ಮಾಡ್ತಾ ಇದ್ದೇನೆ ಅಂತ. ಅದರ ಪರಿಣಾಮ 100ಕ್ಕೆ 100ರಷ್ಟು ಇದೆ ಅಂತೇಳಿ ನಾನಾದರೂ ಒಪ್ತೇನೆ. ಈಗ 8 ಗಂಟೆಗೆ ನಮ್ಮ ಎರಡನೇ ಹೋರಾಟದ ಎರಡನೇ ದಿವಸದ ಅಹೋರಾತ್ರಿ ಧರಣಿ ಒಂದು ಹಂತದಲ್ಲಿ ರಿಲೀವ್ ಆಗ್ತಾ ಇದೆ ಅಷ್ಟೇ, ಮುಗಿದಿಲ್ಲ. ಅಹೋರಾತ್ರಿ ಧರಣಿ ಇದ್ದೇ ಇರುತ್ತೆ, ಧರಣಿ ಮುಕ್ತಾಯ ಇಲ್ಲ. ಎರಡನೇದು ಇವತ್ತು ಸದನದಲ್ಲಿ ಅನೇಕ ವಿಚಾರಗಳು ಚರ್ಚೆ ಆಗಿದ್ದಾವೆ. ಆ ಚರ್ಚೆಗಾಗಿರೋ ಹಂಗೆ ನಾವು ಈಗ ಕೋರ್ ಕಮಿಟಿ ಮೀಟಿಂಗ್ ಅನ್ನು ಮಾಡಿ ನಾವು ಒಂದು ನಿರ್ದಿಷ್ಟವಾದಂಥ ರಿಸಲ್ಟ್ ಬರೋಲ್ಲವರಿಗೂ, ಒಂದು ಭರವಸೆ ಹುಟ್ಟುವಂಥ ರಿಸಲ್ಟ್ ಬರೋಲ್ಲರಿಗೂ ಕೂಡ ಈ ಹೋರಾಟವನ್ನು ಇನ್ನೂ ಗಟ್ಟಿಗೊಳಿಸಬೇಕು ಅನ್ನುವಂಥ ನಿರ್ಧಾರವನ್ನು ಕೋರ್ ಕಮಿಟಿಯಲ್ಲಿ ನಾವು ತಗೊಂಡಿದ್ದೇವೆ. ಅನೇಕ MLAಗಳು ಇವತ್ತು ನಮ್ಮ ಜೊತೆ ಮಾತಾಡಿದ್ದಾರೆ, ಈಗ ಚರ್ಚೆ ಸ್ಟಾರ್ಟ್ ಆಗಿದೆ ಅಂತೇಳಿ. ಆ ಚರ್ಚೆಗೊಂದು ಚರ್ಚೆ ಆಗಿ ಒಂದು ನಿರ್ಧಾರಕ್ಕೆ ಬರಬೇಕಲ್ಲ ಸರ್ಕಾರ. ಅದಕ್ಕೋಸ್ಕರ ನಾವು ಈಗ ಆ ಮಾಹಿತಿಯನ್ನೆಲ್ಲ ನೌಕರರಿಗೆ ಪಾಸ್ ಮಾಡಿದ್ದೇವೆ. ನಾಳೆಯಿಂದ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಭಾಗವಹಿಸೋರಿದ್ದಾರೆ. ಹೋರಾಟ ಇನ್ನೂ ಪ್ರಬಲಗೊಳ್ಳುವಂಥ ಮತ್ತೆ ಗಟ್ಟಿಗೊಳ್ಳುವಂಥ ನಿಟ್ಟಿನಲ್ಲಿ ನಾವು ಕಾರ್ಯವನ್ನ, ಆ ನಿರ್ಧಾರವನ್ನ ಮತ್ತೆ ಜವಾಬ್ದಾರಿಗಳನ್ನ ಈಗ ನಾವು ಹಂಚ್ಕೊಂಡಿದ್ದೇವೆ. ನಾವು ಈಗ ನಾನು ಹೇಳ್ತಾ ಇರುವಂತದ್ದು ಇಷ್ಟೇ, ನಮಗೆ ನಾವೆಲ್ಲರೂ ಕೋರ್ ಕಮಿಟಿ ಒಪ್ಪಬಹುದಾದಂತ ಒಂದು ಭರವಸೆ ನಮಗುಂಟಾಗಬೇಕಾಗತ್ತೆ. ಆ ಭರವಸೆ ಉಂಟಾಗುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ. ಸರ್ಕಾರದ ನಿರ್ಧಾರಗಳು ಇವತ್ತು ಚರ್ಚೆಗೆ ಸ್ಟಾರ್ಟ್ ಆಗಿದೆ, ನಾಳೆ ಒಂದು ರಿಸಲ್ಟ್ ಬರ್ಬೋದು, ನಾಡಿದ್ದ ಅಥವಾ ಉತ್ತಮವಾದಂತ ರಿಸಲ್ಟ್ ಬರ್ಬೋದು, ಅವನ್ನ ನಾವು ಕೋರ್ ಕಮಿಟಿಯಲ್ಲಿ ಇಟ್ಟು ಚರ್ಚೆ ಮಾಡಿ ಅನೌನ್ಸ್ ಮಾಡ್ತೇವೆ. ಅಲ್ಲಿವರೆಗೂ ಹೋರಾಟವನ್ನು ಇನ್ನೂ ಗಟ್ಟಿಗೊಳಿಸುವ ನಿಟ್ಟಲ್ಲೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ.